எல்லாருக்கும் நமஸ்காரம். எல்லாரும் ஆரோக்கியமா ரன்னிங் அதனால உங்களுக்கு உங்களோட ஆஸ்தி எத்தனை கேட்டாக்கா எத்தனை சொல்ல நீங்கோ உங்களோட பேங்க் பேலன்ஸ் பவனிங்களா, இல்லை உங்களோட எத்தனை ஜமீன் எத்தனை ஹாங் கட்டி ரன்னிங் ஒன்று பவனிங்களா, இல்லை இன்னதாரு பவனிங்களா, என் ஒப்பீனியன் உள்ள எத்தனை ஜனங்க சம்பாத்த நேரணும், எத்தனை ஜனங்க உங்களுக்கு பிரீத்தி பண்ணாந்த, எத்தனை ஜனங்க உங்களுக்கு ட்ரஸ்ட் பண்ணாந்த, அது முக்கியம் லைஃப் உள்ள அது விட்டாக்கா இன்னொன்றும் இம்பார்ட்டன்ட் இல்லை. ஸோ அதே சந்தர்ப்பத்தில் நான் என் எங்களை இப்போ லாஸ்ட் வீக் பண்ணிக்கிற ஜெர்னி பற்றி சொல்லக்கு இஷ்டப்படுறேன். எங்களை வீடியோஸ் எல்லாம் பார்த்துட்டு ஒருத்தர் சுகேஷ் என்கண்டு ஹாசன் தேகே அவங்க யூடியூபில் கமெண்ட் அடிச்சிருந்தேன். ஹிரிகனஹள்ளி என்கண்டு ஒரு பள்ளி ராணி சங்கேத்தி பள்ளி கட்டுறானிங்களா என்கிட, நான் பள்ளி பற்றி ஒன்றும் கட்டியிருந்தில்லை. ஆமேலே சுகேஷினும் பள்ளி பற்றி கூட கொத்தாச்சிங்கி இமெயில் உள்ள எல்லா விவரணை கொடுத்தினேன். பள்ளி பற்றி எத்தனை எத்தனை ஜனங்கிறானே, அத்தனை அக்கா பக்கம் ஒத்தான் பாவாக்கி அங்கே அங்கே அப்படி தல்பறது எல்லாம் என்கிட. அந்த ஊர் பற்றி எல்லாம் நான் ஓதி விட்டு எங்கும் அனுசி இன் ஊர் பற்றி என்ன கேட்டக்கர்லண்ணே போயிட்டு விசிட் பண்ணணும். ஜனங்க அகலாயிட்டே வீடியோ பாஸ்வேர்ட் அழியான்றேன் இன்னைக்கு இத்தனை நான் உடனே எல்லாம் ஒரு ரிசர்ச் பண்ணிட்டு அங்கங்கே போயிட்டு பள்ளி பற்றி தெரிஞ்சுக்கொண்டிருந்தேன். இது என் லைஃப்பில் ஃபஸ்ட் டைம் யாராலும் எங்கி கான்டாக்ட் பண்ணிவிட்டு வரவங்க நீங்கள் இன்வைட் பண்ணிவிட்டு அழிச்சுக்கண்டு போண்டிக்கிறது அதுக்கே சான்ஸ் மிஸ் பண்ணுறதுவா நான் அங்கேனா சுகேஷுக்கு ஓகே நான் வரேனே பாபாக்கு என்கண்டு இன்ட்ரெஸ்ட்டு எக்ஸ்பிரஸ் பண்ணேன். ஸோ நான் பிளான் பண்ணிவிட்டு சுகேஷ் அங்கே ஹாசன் சொல்லியிருந்தது அங்கே ஹாசன் போட்டுட்டு அங்கே இன்னும் ஹிரிகனஹள்ளிக்கு போக்கி பிளான் பண்ணணும்பேன். மற்ற இட்னே அண்டி சுகேஷ் அங்கே ஹாத்த வாத்தாவரணம் பார்த்துட்டாக்கா கண்டாவே சந்தோஷம் ஆகாந்தி அந் ஃபேமிலி அங்கே அந்தருமே இரணும். ஒரு எக்ஸாம்பிள் அவங்க எல்லாம் அப்படி ஜனங்கள் பார்த்து போனேன் அத்த ஆதித்யம் அங்கே போயிட்டு நம்ம பிந்தி நம்ம பறிச்சு வரணுன்றப்படே அவங்க நம்ம ஜொத்தையில் வார்த்தை சொல்லாடினேன் அதை பார்த்துட்டு கண்டாவே சந்தோஷம் ஆச்சு. இதே சந்தர்ப்பத்தில் நான் ஸ்ரீ நட்ராஜ், ஸ்ரீ மஞ்சுநாத், ஸ்ரீ லக்ஷ்மிகாந்தம், ஸ்ரீ ரகுகுமார் இந்த மற்ற பள்ளி உள்ள யாராவது ஹெல்ப் பண்ணுறீங்க மற்ற சுகேஷ் அக்கட எல்லா ஃபேமிலி மெம்பர்ஸுக்கு தேங்க்ஸ்ன்னு சொல்லக்கு இஷ்டப்படுறேன். அத்தனை வார்த்தை எங்கே நிலப்பியாடே வரவங்க இடத்துலயே உங்களுக்கு ஹாசனம் மற்ற ஹிரிகனஹள்ளி கடைக்கு அட்டன் போனேன். சுகேஷ் அக்கட ஹாத்தில் நம்மளுக்கு திண்டிக்கே அழிச்சிருந்தேன் வடிச்சால அதுக்கே பெங்களூர் இன்னும் வேகோ பர்பட்டோடி வடிச்சால ஹாசன் தோல் அரௌண்ட் 9:15-9:20 இன்னும் நம்ம போன தக்ஷம் ஸ்வல்ப வார்ச்சல்லோம் ஒரு பிசி பிசி காஃபி சிக்கத்து மற்ற அக்கடே ஃபேமிலி பற்றி தெளிச்சுக்கண்டு கண்டாவே சந்தோஷம் ஆச்சு. அப்படியே வார்த்தை சொல்கா சொல்கா அதோ சம்பந்தமும் நம்மளுக்கு சரி விட்டு இவ் கொத்தா அவ கொத்தா அன்கண்டு காமன் ரிலேட்டிவ்ஸும் சிக்கத்தினே நம்மளுக்கு அதே இதே ஆகிறது சங்கேதி ஃபேமிலிஸ் உள்ள அங்கோ ஒன் கடை ஒன்று சம்பந்தம் சிக்கே விடாது. கண்டாவே டெலிஷியஸ் டேஸ்டி சங்கேதி பிரேக்ஃபாஸ்ட் சாப்பிட்டுட்டு ஹோட்டலம்பா நம்ப பிசி பிசி காஃபி குடிச்சோம் மற்ற ஒரு குரூப் ஃபோட்டோ வாங்கிக்கண்டோம். எல்லாருக்கும் குஷியாச்சு, அவளுக்கும் சந்தோஷம் ஆச்சு, நம்மளுக்கும் கண்டாவே சந்தோஷம் ஆச்சு. எங்களை ஃபேமிலி பார்த்துட்டு அங்கேயும் நம்ம திண்டி கிண்டி சாப்பிட்டுட்டு சுமார் 10:30 ஹிரிகனஹள்ளி கடை புறப்பட்டோம். ஹிரிகனஹள்ளி போ ரோடு அந்தும் சூப்பராக இருந்து பெரியப்பட்டினம் ஹாசன் ஹைவே இது சுமார் 1.5 கிலோமீட்டர் தூரத்துள்ளாந்து ஹிரிகனஹள்ளி ஹாசன் தினம் ஒரு 1.5 கண்டே காலம் ஓணும் போக்கங்க. இது ஹாசன் பிரியாப்பட்டினம் ரோடில் இருந்து ஸ்மூத் ரோடு இருந்து அங்கே படா டிவியேஷன் அங்கேன் மேலே ஒரு சூர் பழ போயிருந்த ரோடுன்னு சொல்லாதே எனக்கு சத்தியத்துக்கு சூப்பராக இருந்து ஹைவே வெதரும் ஃபுல் க்ளவுடி மத்திய மத்திய மழை வராட்டிருந்து அத்தினோ ஒன்று ஸ்ட்ரெயினும் கொத்தாகணிக்கல. ஸோ இதே ஒரு அட்வான்டேஜ் மான்சூன் டைமில் ட்ராவல் பண்ணுறதுக்கு. மான்சூன் உள்ள பெட்டத்து கடை மற்ற காட்ஸ் கடை போகிறது பட் ரிஸ்கி இருந்து எனக்கு இது ஃபுல் பிளேன்ஸு அதுக்கு எங்கெல்லாம் ஆரமாக போகலாம். இதே ரைட் அங்கேன் மேலே இது ஹிரிகனஹள்ளி கடை போன்றேன் ரோடு முந்தி கடை போண்டிக்கிறது சுகேஷ் அக்கடை காடி அவங்களுக்கு ஃபாலோ பண்ணிக்க நம்ம போன்றணும்.
இது ஹிரிக்னல்லி பள்ளி என்டர் பண்ணிடறோம் இப்போ வில்லேஜ் என்டர் பண்ணி தக்ஷணமே ஸ்மைலின்னு ஸ்வாகத்தம் ஆச்சு வந்த தக்ஷணம் ஸ்ரீ மஞ்சுநாத் அக்கடை ஹாத்துள்ளே நம்ம காடி பார்க் பண்ணோம் அக்கடை ஹாத் முந்திலேயே ஃபஸ்ட் அக்கடாத்துக்கே போனோம் இப்போ நம்ம எல்லாடுதுவே டிப்பிக்கல் சிம்பிள் ஆஹாரந்தே அதாவது போனமோ லைஃப் உள்ள குஷியாக இருக்கு அது எல்லாரும் இங்கே இங்கே நூறு 105 வருஷத்தை ஒரு அஜ்ஜியும் பார்த்தோம் அஜ்ஜி பார்த்துட்டு கண்டவே எனக்கு இத்தனை வயசாக்கிற அஜ்ஜி ஜதே வார சொல்றது என்னே கண்டா குஷியாக நம்மளுக்கு சத் வார்த்தையும் சொல்லலாம் எனக்கு ஏஜ் இன்னும் பட கண் கண்டாவோ வார சொல்லக்காரில் அவட ஆசீர்வாதம் பட்டுக்கொண்டோ நம்ம முந்திக்கு ப்ரொசீட் பண்ணோம் இகள் ஜொத்தில வார்ச்சல் விட்டு இன்னொரு ரெண்டு மூணு சம்பந்தமும் கொத்தாச்சு ஒரு காமன் ரிலேட்டிவ்ஸ் வரான் இங்கே அங்கே என்கண்டோ ಹಾತುಳ್ಳೆ ಸಣ್ಣ ಪೈಸಕ್ಕೆ ಮತ್ತೆ ಕಂಡ ವಯಸ್ಸಾಯ್ಕರದ ಅಜ್ಜ ಅಜ್ಜಿ ಗಿಂದು ತಗಂತೂ ಅಪ್ರಿ ಕಾಲು ಕಳಿಯ ಅಂದೋಂದೇ ಗೊತ್ತಾಗಲ್ಲ ಅವಳ ಜೊತೆ ವಾರ್ತೆ ಚೊಳ್ಕೊಂಡೇ ಏನುಡ್ಲ ಅಪ್ಡೇ ವಾರ ಚೊಲ್ಗ ಚೊಲ್ಗ ಮಳೆ ಬರಕ್ಕೆ ಶುರು ಹಚ್ಚಿ ಮಳೆ ಬಡ ಕಮ್ಮಿ ಅಂದಮೇಲೆ ರಾಮ ಮಂದಿರದ ಕಡೆ ಪರ್ಪಟ್ಟು ನಂಬೆ ರಾಮ ಮಂದಿರ ಪಾರ್ಕ್ ಪತ್ಕ ಬರ್ದು ಅನ್ಕೊಂಡು ಹಿಂಗೆ ಸಣ್ಣ ಬೀದಿ ಬ್ರಹ್ಮಾಂಡ ಬೀದಿ ಹಿಂಗೆ ಸಂಕೇತಿಗರನ್ನೇ ಎಲ್ಲ ನಮ್ಮ ಜನಗಳಿಗೆ ಇದೇ ರಾಮ ಮಂದಿರ ಹಿಂಗೆ ಸುಕೇಶ್ ಕಡೆ ಹಾಯ್ ಹಿಂದಿ ಮೊದಲು ಇದೇ ಮತ್ತೆ ರಾಮ ಮಂದಿರ ತಕ್ಕಿ ಅವಾಗೆ ಡೊನೇಟ್ ಪಣ್ಣಿ ಬಿಡ್ತೀನಿ 10 ವರ್ಷದ ಪಿಂತಿಲೆ ಅದ್ರ ಬಗ್ಗೆ ತಿಳ್ಕೊದು ಇಪ್ಪೋ ಹಿಂಗೆ ಲೋಕಲ್ಸ್ ಜೊತೆ ವಾರ್ಚಿ ಬಿಟ್ಟು ಪಾವು ಸುಂದರಮಾಯ್ಕ ರಾಮ ಮಂದಿರ ನಟರಾಜ್ ಅಂತ ಚೊಲ್ಲಿಟ್ಟು ಹೊಸಹಳ್ಳಿ ಮತ್ತೂರುತ್ತೇವು ಬೆಂಗಳೂರಿನ ಡಿ ಆರ್ ಡಿ ಓತ್ಲೆ ಆಫೀಸರ್ ಆಗಿದೆ ಹೋದ ವರ್ಷ ರಿಟೈರ್ ಆಗಿರಂದೆ ಎನಕ್ಕೆ ಇಂದು ಹಿರಿಗನಹಳ್ಳಿ ಇದ್ದ ಬಗ್ಗೆ ಅತ್ನ ಹೆಮ್ಮೆರ ಅಂದ ಇಂಡಾಕ ನಾ ಇಂದು ಇರುತ್ತೆ ನಾಣಪುಳ ಇದೇ ಹಾತ್ಲ ನಾವು ಒಂದು ಉಕ್ಕಂಡು ವಾರ್ತೆ ಶಾಲ ಅಂದ್ರಣಿ ಇದೇ ನಮ್ಮ ಮಾಮನಾಡ ಇಂದು ಊರುಳ್ಳೆ ಸುಮಾರು ಮೊದಲು ನಾಪಾರ್ತುಡಿಯ ಅವರು 10-12 ಒಕ್ಕಲು ಹಿಂದೆ ಮೊದಲು ಇಂದು ಊರು ಅಂದರೆ ರಂಗನಾಥ ಸ್ವಾಮಿ ಬೆಟ್ಟೋರು ಅಂದೆ ಅಂದ ಬೆಟ್ಟದೆ ತಪ್ಪಲುಳ್ಳೆ ಹಿಂದೆ ಅತ್ತಣೋ ಮೊದಲು ಕಟ್ಟಾಯಿತ್ತೇವ ಇವ ಎಲ್ಲ ಕಟ್ಟಾಯಿತ್ತಲೆ ಅವ್ರು ಸುಮಾರು 200-290 ವರ್ಷದ ಪೀಕಡೆಯಲ್ಲೇ ಮೈಸೂರು ಸಂಸ್ಥಾನಕ್ಕೆ ಆಸ್ಥಾನಕ್ಕೆ ಬಂದ್ವ ಹಿಂಗೆ ಬ್ರಾಹ್ಮಣಕ್ಕೆ ಅವರು ಅಗ್ರಹಾರೋಹಣ ಚೊಲ್ಲಿಟ್ಟು ಹಿಂಗೆ ನೆಲೆ ನಿಂದ ಅತ್ತ ಮೇಲೆ ಹಿಂಗೆ ಬಂದ್ಬಿಟ್ಟು ಹಿಂಗೆ ಪಕ್ಕದಲ್ಲೇ ರಂಗನಾಥ ಸ್ವಾಮಿ ದೇವಸ್ಥಾನ ಅವರಂದೆ ಆ ದೇವಸ್ಥಾನದ ತಪ್ಪಲುಳ್ಳೆ ಹಂಗೆ ಕಟ್ಕೊಂಡಿಟ್ಟು ಮೂಲ ಕೃಷಿ ಇವಡೆ ಎಲ್ಲ ಪಾಕ ಒಳೆಯರದಿ ನೆಲ್ಲಿ ಇದು ಬೆಳೆಸಿಕೊಂಡು ಕೃಷಿ ಉಳ್ಳೆ ಜೀವನೋಪ್ರಣಾಣಿಯಿಂದ ತಾವ ಆದಮೇಲೆ ಅದೆಲ್ಲಾಮೂ ಇಂದ ಯಗಚಿ ನದಿ ಇಂದ ಗೊರೂರು ಡ್ಯಾಮ್ ಕಟ್ಟಿಂದ ಪೋ ನದಿ ಹಿನ್ನೀರ ಪೋಚು ಎಲ್ಲ ಮುಳುಗಡೆ ಆಚೆ ಇವಳು ಜಮೀನೆಲ್ಲ ಮುಳುಗಡೆ ಆಟೆ ಜೊತೆಗೆ ಇವಳಿಗೆಲ್ಲ ಪರಿಹಾರ ಕೊಡ್ತಾ ಅದೆಲ್ಲ ಆವಾಡೆ ಹಾತೆ ಮೂಕಡೆ ಕಾರ್ಯಗಳಿಗೆ ಕನ್ನಾಲೋ ಕಾತ್ಕೆಗಳಿಗೆ ಕೆಲವು ತೋಟ ಎಲ್ಲ ಒಳತ್ಕೊಂಡ ಪಣ್ಣಿನ ಅಂದಮೇಲೆ ಅಂದ ರಂಗನಾಥ ಸ್ವಾಮಿ ಬೆಟ್ಟದ ತಪ್ಪಲಣ್ಣು ಹಿಂಗಿದಕ್ಕೆ ಬಂದೆ ಊರು ಕಟ್ಕೊಂಡ ಅವ್ರು 10-12 ಒಕ್ಕಲು ಹಿಂದೆ ಪೆರಿ ತಲೆ ಎಲ್ಲ ಫೋನ್ ಮೇಲೆ ಎಲ್ಲರೂ ಹುಡಾಕಲ್ಲ ಮೂಕಡೆದ 20 ಲೌಕಿಕ ಎಜುಕೇಶನ್ಸ್ ವೆಂಕಿಂಡಿಟ್ಟು ಎಂಜಿನಿಯರ್ಸ್ ಡಾಕ್ಟರ್ಸ್ ಅದು ಇದು ಆಯ್ತಿಟ್ಟು ಎಲ್ಲ ಊರು ಹುಡ್ರುಡಿ ಆಪೋಚು ಆನಾದು ಇಂದು ಊರತ್ತೆ ಮುಖ್ಯಮಾಟೆ ಅಂಡೇನೋ ಸುಮಾರು 200-290 ವರ್ಷದ ಪಿಂತಿಲಿ ಬಂದ್ವ ಅಂತಂಡಾಕ ಅವ ಪದ್ಮನಾಭಯ್ಯ ಅಂತ ಚೊಲ್ಲಿಟ್ಟು ಅನಂತ ಪದ್ಮನಾಭಯ್ಯ ಅಂತೆ ಅವಾಡೆ ಪುಳ್ಳೆಗೆಲ್ಲ ಇಂಡನ ಹಿಂಗೆ ನೆಲೆಸಿದಾನ
ಅವಾಗೆಲ್ಲ ಕೃಷಿಲೇ ಅಂದ್ರೆ ಪಶು ಇದೆಲ್ಲ ಪಾತ್ಕೊಂಡು ಪಶು ಸಂಗೋಪನೆ ಇದು ಪಣಿಕೆಂಡಿಟ್ಟು ಕೃಷಿ ಪಣಿಕೆಂಡಿಟ್ಟು ಜೀವನ ಪಣ್ಣಾನ್ರಡ ಇಂಡೇನಿಗೂ ಇಂದ ಊರು ಹುಡಾಕ ಎಲ್ಲ ಪರಮಗಳೇ ಓದಿಟ್ಟು ಕಾರ್ಯಗಳಿಗೆ ಪರಮಗಳೇ ಪೋಯ್ಡಣ್ಣ ಇಂಡೇನೋ ಪಾರಕ್ಕೆ ಒಂದು ಅಂಜು ಒಕ್ಕಲು ರಾಂದಿ ಹಿಂಗೆ ಪಳೆಯ ಹಾಂಗೆಲ್ಲ ಎಲ್ಲ ಊರು ಹಾಂಗಳು ಉಟ್ಟಿಟ್ಟು ಉಡಿದು ಪೋಯ್ರಂದೆ ಆನಾಲು ಇಂದು ನಮ್ಮ ಮಾಮನಾಡ ಹಾತ್ಯ ರಾಮಮಂದಿರದಕ್ಕೆ ಉಟ್ಟು ಕೊಡ್ತಾವ ರಾಮಮಂದಿರ ಪಕ್ಕದಲ್ಲಿ ಒಂದು ಸಣ್ಣ ಒಂದು ರೂಮ್ ಥರ ಇಂದೆ ರಾಮಮಂದಿರ ನಿತ್ಯ ಪ್ರತಿ ವಾರ ಅವರ ಹಾತೆಗೆ ಸೇವೆ ಪಣ್ಣರ್ದೆ ಅಂಗಿದಿಗೆ ಒಳಿಯರ್ದೆ ತಿರುಪಂಡಿ ಇಟ್ಟರ್ದೆ ದೀಪೋಪತಿ ಪೇರ್ದೆ ಎಲ್ಲ ಪಣ್ಣಿಟ್ಟು ಪ್ರತಿ ಶನಿವಾರ ಊರದಾಗೆಲ್ಲ ಸೇರಿ ಭಜನೆ ಎಲ್ಲ ಪಣ್ಣಾಡ ಅತ್ಯ ನಮ್ಮ ಮಾಮನಾಡ ಹಾತ್ಯ ಇತ್ತು ವೆಂಕಿಂಡಿಟ್ಟು ಇದ್ಯ ಹಳಗ ಅಭಿವೃದ್ಧಿ ಪಣಿಕೊಂಡ್ರಡ ಅಂಡೇನೋ ನಮ್ಮ ಪಾರ್ತಿಂತಕ್ಕೂ ಇಂಡೇನೋ ನಿಜಮಾಟು ಇದು ಅಭಿವೃದ್ಧಿ ಆಯ್ದಂದು ಪಳ್ಳಿತೆ ಲೆವೆಲ್ ಉಳ್ಳೆ ಅಂತ ಚೆಲ್ಲಾಣೋ ಹಳಗ ರಾಮನ ಪ್ರತಿಷ್ಠಾಪನೆ ಪಣಿಕೆಂಡಿಟ್ಟು ಹಿಂಗೆ ಪ್ರತಿ ವರ್ಷ ರಾಮೋತ್ಸವ ಪಣ್ಣಾಡ ಇಂದ ಊರು ಓದಿಟ್ಟು ಪರಸ್ಥಳಗಳು ಪೋಯಿಂದಾಲು ಅಂದ ರಾಮನವಮಿ ಟೈಮ್ ಉಳ್ಳೆ ಚೈತ್ರ ಮಾಸತ್ತೆ ಶುದ್ಧ ನವಮಿ ಉಳ್ಳೆ ಅಂದ ಟೈಮ್ ಉಳ್ಳೆ ಎಲ್ಲ ಹುಡಾಕ್ಳು ಅಗಳೇ ಆಸ್ತೆ ವಹಿಸ್ಕೊಂಡಿಟ್ಟು ಬಂದಿಟ್ಟು ಇಂದ ಊರುಳ್ಳೆ ರಾಮೋತ್ಸವ ಪಣ್ಣನ ವಿಜೃಂಭಣೆನ ಪಣ್ಣನ ಜೊತೆಗೆ ಅದೇ ಸಮಯತ್ಲೆ ರಂಗನಾಥ ಸ್ವಾಮಿ ಬೆಟ್ಟದ್ಲು ಕೂಡ ಹಂಗೆ ಶ್ರೀದೇವಿ ಭೂದೇವಿ ಸಮೇತ ರಂಗನಾಥ ಸ್ವಾಮಿ ರಾಡ ಹಂಗಿದಕ್ಕೂ ಪೋಮ ಪಾರಮಾತ್ಯೋ ಹಂಗೆ ಅದೇ ಸಮಯತ್ಲೆ ಹಂಗೂ ಅವರು ಜಾತ್ರೆ ನಡುವಂದೆ ಹೆಂಬ ಸಂತೋಷ ಮಹಂದೆ ಅನಗ ಇಂದ ಊರು ನಮ್ಳಿಗೆ ಎಲ್ಲ ಜನಸಂಖ್ಯೆ ಇಂದ ಇನ್ನೂ ಹಳಾಯಿರಾಣಿಂದೆ ಅನಗ ಇಂಡೆಂದೆ ಪರಿಸ್ಥಿತಿ ಇಲ್ಲೇ ರೈತಾಪಿ ಜನ ಎಲ್ಲರೂ ಆಯ್ತಣೋ ವೇದ ಬಡ ವೇದ ವಿದ್ಯೆ ಎಲ್ಲ ಕಲ್ತ್ಕೊಂಡೆ ಊರುತ್ತೆ ಪೂಜಾ ಪುನಸ್ಕಾರಗಳೆ ಭಾಗವಹಿಸ್ಕೊಂಡೆ ಎಲ್ಲ ಹಿಂಗೆ ನಿಲ್ದ್ರುಡಿ ಆಯ್ದಾಗ ಇನ್ನೂ ಹಳಾಯಿರಾಣಿಂದೆ ಅನಕ ಅವಾಡ ಹಾತ್ ಮಟ್ಟದಕ್ಕೆ ಪೂಜಾ ಪುನಸ್ಕಾರಗಳೇ ಎಲ್ಲರೂ ಒಡಚ್ಕೊಂಡ್ರಡ ಅತ್ತ ಅವರು ಸಂತೋಷ ಮಹಂದೆ ಅಂದ ವಿಷಯಗಳು ಚೊಲ್ಲಕ್ಕೆ ಇಂದ ಊರ ಬಗ್ಗೆ ಏನು ಕನಕ ಬಹಳ ಅಭಿಮಾನ ನಂದೆ ಅದಕ್ಕೆ ಏನ್ಟಂಡಾಗ ನಾ ಇಂದು ಓರೇ ಅಗ್ರಹಾರಗಳೇ ಎಂಬ ಸಂಕೇತ ಅಗ್ರಹಾರಗಳು ಪಾತ್ರಣಿ ಆನಾಗ ಇಂದೂರಣ್ಣ ನಮ್ಮ ಹೊಸಹಳ್ಳಿ ಮತ್ತೂರಿಗೆ ಸುಮಾರು 12 ಸಂಬಂಧಂಗ ಆಯ್ರಂದೆ ಹಿಂಗಿದೆ ಪೊಣ್ಪಶಾಳೆ ಎಲ್ಲ ಸುಮಾರು 12 ಹತ್ತೆ ಪೊಣ್ಪಶಾಳೆ ನಮ್ಮ ಊರಿಗೆ ವೆಂಕಿಂಡಿಟ್ಟು ಹೆಂಗೆ ಸಹಕಾರ ಕೊಡ್ತಾರನ್ನ ಆಗ ಎಲ್ಲರೂ ಅಭಿಮಾನತನ ಪ್ರತಿ ವರ್ಷ ಹಿಂಗೆ ಶೇರನ್ನ ಅದೇ ಪಾರೇಕೆ ಸಂಭ್ರಮ ಬಹಳ ಖುಷಿ ಅಂದೆ ಎಲ್ಲರೂ ವರ್ಕ ಒಂದು ಇಂದ ಊರಿಯ ಅಂದ ಟೈಮ್ ಉಳ್ಳೆ ರಾಮನವಮಿ ಟೈಮ್ ಉಳ್ಳೆ ಓರೇತೆಗಳು ಎಲ್ಲ ಬಂದ್ಬಿಟ್ಟು ವರ್ಕ ಇಂದ ಊರಿಯ ಪಾರಂಗೋ ಹಿಂಗೆ ಹತ್ರತ್ಲೆ ಶೆಟ್ಟಿ ಹಳ್ಳಿಂಟ್ರಂದೆ ಹಂಗೆ ಹಿಂದೆ ಕ್ರಿಶ್ಚಿಯನ್ ಮಿಷನರಿ ತೆಗ ಅವುಗಳ ಉದ್ದೇಶಕ್ಕೋಸ್ಕರ ಅವ್ರ ಚರ್ಚೆ ಆಸ್ಪತ್ರೆ ಎಲ್ಲ ಕಟ್ಟಿದ್ನ ನಮ್ಮಡೆ ಹಿಂಗಿತೆ ಹುಡಾಕ ಪೀಕಡೆಲೆ ಕಟ್ಟಾಯ್ತಂಗ ಪೋಣ ಮಹಾಗಣಿ ಹಿಂದೆ ಓದೇಕಿ ಪಣ್ಯಕ್ಕೆ ಅಂಡೇನೋ ಬಸ್ ಪುನರ್ ವ್ಯವಸ್ಥೆಯೂ ಇಂದಿಲ್ಲ ನಡೆದುಕೊಂಡು ಹೋರ್ದೆ ವರದಿ ಹಿಂದೆ ಆಮೇಲೆ ಹಿಂಗೆ ಅಂದೆ ಶೆಟ್ಟಿಹಳ್ಳಿಲೇ ಕ್ರಿಶ್ಚಿಯನ್ ಮಿಷನರೀಸ್ ಸ್ಕೂಲ್ ಓಪನ್ ಪಣ್ಣಿದೆ ನಮ್ಮ ವಿದ್ಯಾರ್ಥಿ ಹುಡುತೆ ಹುಡಾಕಲ್ಲ ಹಂಗೆ ವಿದ್ಯಾರ್ಥಿನೇ ಪಣಿಕೆಯನ್ನ ಹಂಗೆ ವಿದ್ಯಾರ್ಥಿನೇ ಪಣ್ಣಿಟ್ಟು ಮುಕ್ಕಳಕ್ಕೆ ಬೇರೆ ಓದಗಳಿಗೆ ಹಾಸನ ಮೈಸೂರು ಇಪ್ಪಿ ಕೋಟು ಓದಿ ಎಲ್ಲ ಬಂದ ಅಂಡೇನೋ ಹಂಗೂ ಕೂಡ ಅವರು ಅಂದ್ ಚರ್ಚೆ ಹಿಂದಿ ಅವರು ವೆರಿ ಚರ್ಚೆ ಮುಳುಗಡಿ ಆಯ್ರಂದೆ ಅದು ಪಾರ್ವತ ಸ್ಥಳಮೆಯ ಇಂಡೇನೋ ಹಿನ್ನೀರುಳ್ಳಿ ಪೋ ಮಳೆಗಾಲತ್ಲೆ ಮಳೆ ಹೆಂಬಿ ಕರ್ತಣೋ ಮುಳುಕಿ ಪೋಯಿದಂದೆ ಅನ್ನಕ್ಕೂ ಅತಿಯ ದೂರತಣ್ಣೋ ವೀಕ್ಷಣೆ ಪಡ್ಲ ಅದು ಅರ್ಥ ವಿಸಿಟಿಂಗ್ ಸ್ಪಾಟ್ ರಸ್ತೆ ರನ್ನಿಡಾಗೆ ರಸ್ತೆ ಇಂದ ಊರಿಗೆ ಬಂದಿಟ್ಟೆ ಆನಂದ್ನವರ್ಕ ಪಾರ್ತ್ ಪೋಂಗ ಊರ್ಯ ನಮ್ದು ಸಂಕೇತಿ ಗ್ರಾಮ ಹಿಂಗ ರಾಂದಿ ಅನ್ನದ್ದು ಜನಾಳಕ್ಕೆ ಎಲ್ಲ ಗೊತ್ತಾಡೆ ಅಂತ ಚೊಲ್ಲಿ ಅವರು ಉದ್ದೇಶಿತಣ್ಣ ಹಿಂದೆ ವಾರ್ತೆ ಶಲಾಂಡ್ರಣಿ ನಮಸ್ಕಾರ ನಮ್ಗಳಕ್ಕೆ ಇವಾಗ ತೋಪ್ನ ಇವತ್ತು ತೋಪ್ನ ಅಂದ್ರೆ ಕೋಯ್ತಾ ಇಂದದಪ್ಪ ಇವಾಳೆ ಇವಾಗ ನೀವು ಎಲ್ಲ ಅಂತಮ್ಮ ಎಲ್ಲ ಸೇರ್ಕೊಂಡು ಇವಾಳೆ ನಮ್ಗಳಕ್ಕೆ ಕುಡ್ತು ಕೋಟು ಮಧ್ಯಾಹ್ನ ಸೇರಿ ಓ ಅಗತ್ಯವಾಗಿಂಕೋ ಚಳಿ ಬಿಟ್ಟು ಒಂಟೆಂಡ ಎಂಬ ಪೆರಿ ಮನ್ಸ್ ಮಾಡಿ ಕುಡ್ದು ಪೋಯ್ರಾಳ ಅವಳು ಪೇರಾಯ್ತು ನಮ್ಗಳಕ್ಕೆ ನಿಲ್ಲಕ್ಕೋಸಮ ನೆಲೆ ರಾಮಂದ್ರಕ್ಕೆ ಇಂಟು ಅವ್ರಿಗೆ ಭಜನೆ ಬಣ್ಣಕ್ಕೋಸಮ ಕುಟ್ಟು ಪೋಯ್ಟು ಎಂಬ ಉಪಕಾರ ಮಾಡಿರಾಳ ಅಂದ್ರೆ ಚೊಲ್ಲಕ್ಕೆ ಅಸಾಧ್ಯ ಹತ್ತು ವರ್ಷ ಆಚೆ ರಾಮಂತ ವಂಕಿ ಹೆಚ್ಚು ಕಮ್ಮಿ ಇರಿತಂದು ಮುಪ್ಪಿದ ಹಾಕ್ತೀನಿ ನಾನು ಸರಿ ಸರಿ ಮುಪ್ಪಿದ್ದು ಇನ್ನೂ ಹತ್ತಾದ್ರೂ ಇಲ್ಲ ಅವಳ ಪೇರ್ಲ ನಮ್ದು ಎಲ್ಲ ನಂಗೆ ಅತ್ತೆ ಪಂಡಿಚಿಕ ಕೊಳಕು ಬೈಕಲ್ಲ ಅವಳ ಅತ್ತೆ ಪಣಿ ಕೊಡಕ್ ಬಂದಲ್ಲ ಹನುಮಂತ ಪಡಿ ಪಣಿಕೆಕ್ ಒಂದು ಟೆಂಡಾಳ ನಮ್ಮಳೇ ನಮ್ ಊರ್ತೆ ಅವಳೆ ನಂಗೂ ಸ್ವಲ್ಪ ಮಾಡೇವಾಂಡೆ ಐತಿ ರಾಮ ಸುಗ್ರಮ ನೆಡವಾಡ್ಲಾರ್ದೆ ನಿಂಗಿದೆ ಹತ್ರ ಹುಟ್ಟುವಲ್ ಜೊತೆ ನಮಸ್ಕಾರ
ಹಿಂಗೆ ನಿಯರೆಸ್ಟ್ ಸಿಟಿ ಅಂಡಕ್ಕೆ ಹಾಸನ ಮೇ ಎಲ್ಲ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟೀಸ್ ಬಸ್ ಹಡ್ ಟ್ರೈನ್ ಹಡ್ ಬೆಂಗಳೂರು ಅಥವಾ ಮೈಸೂರು ಅನ್ನು ವಾರದಾನಕ ಹಾಸನ ಮೇ ನಿಯರೆಸ್ಟ್ ಆಗಿರೋದು ನಮ್ಗೆ ಭಾಳ ಅನುಕೂಲಕರ ಟ್ರಾನ್ಸ್ಪೋರ್ಟೇಷನ್ ರಾಂದು ಕಟ್ಟಾಯ ತನಕ ಬರಲ್ಲ. ಆಮೇಲೆ ಊರತೆ ಸಹಕಾರ ತಣ್ಣು ಕಟ್ಟಾಯ ತಣ್ಣು ಹಿರಿಗನಹಳ್ಳಿಗೆ ನಮ್ಮ ಅವಾರ್ಡ್ ಸ್ವಂತ ವೆಹಿಕಲ್ ಒಳ್ಳೆ ಆರಾಮ ಬರಲ್ಲ. ನಾ ರಘುಕುಮಾರ್ ಅಂಟೆ, ಇದೇ ಊರು ಕರೆದಿಂದೆ. ಎಲ್ಲ ಓದಿ ಹಿಂದೆ ಪ್ರೈಮರಿ ಸ್ಕೂಲು, ಮಿಡ್ಲ್ ಸ್ಕೂಲು, ಹೈಸ್ಕೂಲು, ಕಾಲೇಜ್ ಮಾಡೋ ಹಿಂಗೆ ಎಲ್ಲ ಓದಿ ಹಿಂದೆ. ಹಿಂಗೆ ಮುದ್ನಹಳ್ಳಿ ಅಂತಂದೆ, ಒಂದು ಕ್ಲಾಸ್ ಹಣ್ಣು ನಾಲ್ಕು ಕ್ಲಾಸ್ ಹಮ್ಮಳ ಓದಿದ್ದು. ಅತ್ತೆ ಮೇಲೆ ಶೆಟ್ಟಿಯಲ್ಲಿ ಫೋನ್, ಅವ್ರ ಕಾನ್ವೆಂಟ್ ಇದೆ ಅಂಬಾಳ ಕಾನ್ವೆಂಟ್ ಕ್ರಿಶ್ಚಿಯನ್ ಹೇಳಿದೆ ಅಂಬಾಳ ಚಲಿ ಕೊಡ್ತೀನ. ಅತ್ತ ಮೇಲೆ ಎಟ್ಟ ಕ್ಲಾಸ್ ಹಣ್ಣು ಕೊತ್ತ ಕ್ಲಾಸ್ ಹಮ್ಮಳ ಕಟ್ಟಾಯ. ಇದನ್ನು ಅನುಕೂಲ ಅದು ಇಂದಿಲ್ಲ, ಎಲ್ಲ ನಡ್ಕೊಂಡೆ ಫೋನ್ ಬಂದೆ. ಹೊರ ಕ್ಲಾಸಿಗೂ ಕೂಡ 1.5 ಕಿಲೋಮೀಟ್ರೆ, ಶೆಟ್ಟಿಯಲ್ಲಿ ಹೈ ಸ್ಕೂಲ್ಗೆ ಮಿಡ್ಲ್ ಸ್ಕೂಲಕ್ಕೆ 3 ಕಿಲೋಮೀಟ್ರೆ, ಕಟ್ಟಾಯ್ತಿಗೆ 4 ಕಿಲೋಮೀಟ್ರ್. ನಡ್ಕೊಂಡೆ ಓದಿಕ್ಕೆ ಎಲ್ಲ ಪಾಪ ಎಂಬ ಪಟ್ಟಗ ಎಲ್ಲಾಡೋದು ಕಷ್ಟಪಟ್ಟೆ ಓದಿರಣ್ಣ. ಮೊದಲೆಲ್ಲ ಎಲ್ಲ ಬಡ್ತನೂ ಹಿಂದೆ, ಲೈಟ್ ಇಂದಿಲ್ಲ, ತಾಳಿ ಬಿಡಿದ ಓದಾಣಿ ಹಿಂದೆ, ಎಲ್ಲ ಭಾಳ ಕಷ್ಟಪಟ್ಟು ಇಪ್ಪ ಎಲ್ಲ ಓದಿ ಓದಿ ಎಲ್ಲ ಮುಂತಿಗೆ ಬಂದು ಎಲ್ಲ ದೇಶ ವಿದೇಶಿಗೆಲ್ಲ ಪೋಯಿರಣ್ಣ. ಎಲ್ಲ ಗಣ್ಯ ವ್ಯಕ್ತಿ ಆಯ್ರಣ್ಣ. ಇಂದಿರಲೇ ಕಷ್ಟಪಟ್ಟು ಓದಿ ಬಿಟ್ಟಿವೆ. ಮದ್ದು ಹೊತ್ತೋದು ಇಂದಿಲ್ಲ, ಕರೆಂಟ್ ಇಂದಿಲ್ಲ, ಬರು ಕೊಚ್ಚ ರೋಡಿಂದಿಲ್ಲ, ನೀರಿಂದಿಲ್ಲ, ಬಾವಿ ಶೋಧನೆ ಹಿಂದೆ ಎಂಬ ಕಷ್ಟತಿಂದೆ. ಆಮೇಲೆ ಇಪ್ಪ ಎಲ್ಲರೂ ಹುಡುಗ ಕಳೆಲ್ಲ ಮುಂತಿಗೆ ಬಂದು ಬಂದು ಊರು ಕಳ ಇಂಪ್ರೂವ್ ಆಗಿದೆ ಎಂಬ ಸಹಕಾರ ಅಂದೆ. ರಾಮೋತ್ಸವ ಪಾತ್ರ ಭಾಳ ಖುಷಿ ಅಂದೆ. ಮದ್ದು ಅವರು ರಾಮನವಮಿ ಪಡಾಣಿ ಇಪ್ಪ ಎಲ್ಲ ಉತ್ಸವ ಅವರು 6 ಗಂಟೆ ಪಡಾಣ ಎಂಬ ಸಹಕಾರ ಅಂದೆ. ಹಾ ಎಲ್ಲ ಹಿಂದೂರುತ್ತೆ ಎಲ್ಲರೂ ಹಳ ಸಹಕಾರ ಕೊಟ್ಕೊಂಡು ಬಂದಿತ್ತು. ಹಿಂದೂರು ನೆಮ್ಮದಿಯಾರ ಅಂದ್ ಇರತ್ತಕ್ಕಂತೂ ನೆಮ್ಮದಿಯಾರ ಅಂದೆ. ಇಪ್ಪ ಅವರು ವಯಸ್ಸಾನ ವರಾಂಡ ಪುಳಿಯಲ್ಲ ಎಲ್ಲ ಪರ್ಮಡೆ ಪೋಯಿರೋಣ ಆಡಿ ಓದು ಇಲ್ಲ ಕಾಲು ಹಿಂದುಡಿ ಎಲ್ಲರೂ ಅಪ್ಪಿ ಫೋನ್ ಮಾಡಿದ ಅನಿವಾರ್ಯವಾಗಿ ಪೋಯಿರಾಂಡ. ಅದ್ನಿಗೆ ಎನ್ ಪೇರು ಲಕ್ಷ್ಮೀಕಾಂತ ಅಂಟೆ, ಇದೇ ಊರು ಹೊಳಂಜಿಮು. ಭಾರಿ ಪಿಂತಿ ಭಾಳ ಕಷ್ಟವಾಣಿಂದು ರೋಡು ಹಿಂದಿಲ್ಲ ಅಥ ಇಲ್ಲ ಕೊಚ್ಚೆ ಬರೀ ಮಂಡಿ ವಿಷು ಕೊಚ್ಚೆ ಮೆರೆಸ್ಕೋರಣ ಇಂದು ಇಂಡೇಸು ಎಲ್ಲದಕ್ಕೂ ಭಾಳ ಅನುಕೂಲ ಅಂದೆ. ದಾರನ ಮರತ್ತಾಗ ಕಟ್ಟಾಯ್ತು ಬಂದೆ, ಕಟ್ಟಾಯ್ತು ಹಂಗೆ ಅವ್ರು ಫೋನ್ ಪಡ್ದು ಹಾಕಿ ನಮ್ಮ ನೋಡಿದ್ದ ದಾರಕಾನ್ವೆ ದಾರಕಾನ್ ಪಡಿ ಅವಳಿ ವಾಳ ಅಂಟೆ. ದಾರ ಬಂದಾಕ ದಾರನ ಹಿಂಗಿದೆ ಕಳ್ಸ್ಕೋ ವ್ಯವಸ್ಥೆ ಪಣ್ಣೋ ಅಂದೆ ಅನುಕೂಲೋಣ ಪಣ್ಣಿಕೊಡೋ ಆ ಪಾರ್ವ ದಾರ ಅಪೇಕ್ಷಿಕರು ಒಂದು ವರ್ಗಕ್ಕೆ ವಿಜಿಟ್ ಕೊಡ್ಬೋದ ಅಂತ ಎಂದು ಪ್ರಾರ್ಥನೆ. ಹಿಂಗೆ ಉಡೆ ರೂಮ್ ಅಲ್ಲ ಹಿಂಗೆ ಹಿಂಗೆ ಅಡಕ್ಲ ಇದೆ ಚಮಿಲ್ ಇದೆ ಕಳಿಸೆ ರಾಮ ಮಂದಿರ ಇಪ್ಪ ರಾಮೋತ್ಸವಲ್ಲ ಹಿಂಗೆ ಸಹಕಾರ ಭಾರಿ ಆಚೆ ಅಂತ ಕಟ್ಟಿ ನಮ್ಮ ಪಟಾಕಿ ಕೊಡ ಚಲ್ಲಪ್ಪಡಿ ಹಿರಿಗನಹಳ್ಳಿ ಸುಂದರಮಾಯ್ಕರ್ ಪ್ರದೇಶ ಅರಕಾಲ ಇಷ್ಟು ಎಂದಕ್ಕ ಒಂದು ಪಾವಂಗು ಹಿಂಗೆ ಲೋಕಲ್ಸು ಅಮ್ಮಕ್ಕೆ ಹೆಲ್ಪ್ ಪಡಾನೆ ಅರಕಾಲುವೆ ಲೋಕಲ್ ಫೋನ್ ನಂಬರ್ ನೋಡಕ್ಕ ಹಿಂಗೆ ಇಮೇಲ್ ಪಡಂಗು ನಾ ಖಂಡಿತ ಅವ್ಗಳಿಗೆ ಫೋನ್ ನಂಬರ್ ಕೊಟ್ಟುಬಿಟ್ಟು ಯಾರು ಕಾಂಟ್ಯಾಕ್ಟ್ ಪಡೋಣ ಚಲೋಣೆ. ಹಿಂಗೆ ನಾವು ಅಪ್ಪಡೆ ನಮ್ಮ 200 ಅಂದ್ಬಿಟ್ಟು ಹಾತಕ್ಕೆ ಹೋಗಿಬಿಟ್ಟು ಕಡೆ ಆರ್ಕಿಟೆಕ್ಚರ್ ಮತ್ತು ಕಡೆ ಡಿಸೈನ್ಸ್ ಎಲ್ಲ ಪಾಸ್ಬಿಟ್ಟು ಮುಂತಿ ಕಾರ್ಯಕ್ರಮ ಪ್ಲ್ಯಾನ್ ಪಡ್ಕೊಂಡು ಇದು ಮುಗಿಸ್ಕೊಂಡು ನಂಬೆ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋದ ಅನ್ಕೊಂಡು ಅಲ್ಲಿ ಗುಡ್ಡದ ಮೇಲೆ ರಂದು ಮೇಲಿನ್ನು ಹೇಮಾವತಿ ಮತ್ತು ಯಗಚಿ ಬ್ಯಾಕ್ ವಾಟರ್ಸ್ ಕಾಣಂದು ಇಪ್ಪ ಪರ್ಪಟ್ಟು ನಂಬೆ ಮುಂದೆ ಕಡೆ ಸುಖೇಶ್ ಕಡೆ ಕಾರ ಫಾಲೋ ಪಡ್ಕೊಂಡು ಫೋನ್ರೋಣು ಚೂರು ಮಳೆಯು ವರಾಣ್ರಂದು ನನಕ ಅತ್ತ ಓದಿ ಗಾಬರಿ ಆಗ್ರಪ್ಪ ಇಲ್ಲದೆ ಮಳೆ ಬರ್ತೀನೋ ರೋಡ್ ಭಾಳ ಕೊಚ್ಚೆ ಇರಂದು ನನಕ ತೀರವೇ ಅಧ್ವಾನೋ ಇಲ್ಲ ಹಿಂಗೆ ರೋಡ್ ಕಂಡೀಷನ್ಸ್ ಎಲ್ಲವೇ ನಂಡವೇರ ಅಂದು
ಬಂದ್ರು ನನಗೆ ದೇವಸ್ಥಾನ ಪಕ್ಕದಲ್ಲೇ ಪಾರ್ಕಿಂಗ್ ರಂದಿ ಇದೆ ನಂಚೋದ್ರೆ ಹಿಂದೆ ಸೀನರಿ ಹತ್ತರುದ್ರ ಮಣಿಯಮ್ಮರ ಅಂದ ಅವ್ರು ಆಕ್ಚುವಲ್ಗೆ ಕ್ಯಾಮ್ರಾ ಒಳ್ಳೆ ಅದೇ ಖಂಡಿತ ಗೊತ್ತಾಗಲ್ಲ ಹಿಂಗೆ ಒಂದು ಪಾತಾಕ್ಲೆ ಮುಳಕಿ ಜೊತೆ ನಿಜಮಾನ್ ಮಜಾ ಗೊತ್ತಾಗರ್ದಿ ಪಾತಾಳ ಗಂಗೆ ಅನ್ಕೊಂಡ್ರ ನಂಗೆ ನಂಗೆ ಅಪ್ಪದು 365 ಡೇಸು ನೀರಿರ ನಂಗೆ ಹಂಗೆ ಹತ್ತನೇ ಬೇಸಿಗೆ ಈ ಕಡೆ ಮಳೆಗಾಲ ಈ ಕಡೆ ಚಳಿಗಾಲ ಈ ಕಡೆ ಎದಾರು ಹಾಕೋಡಿ ಹಂಗೆ ಅಪ್ಪದು ನೀರು ಕಣ ನಂಗೆ ಹಂಗೆ ಅತ್ತೆ ಹುಡ್ಕಾಕಿ ಇಪ್ಪೋ ಹಂಗೆ ಗಿಡ ಸತ್ತೆ ಪತ್ತೆ ಎಲ್ಲ ಬಳಜುಟ್ಟು ನೀನು ಕಣದಿ ಮಳೆನೋ ಅದಕ್ಕೆ ಹಂಗಾರು ಕಾಣಿಕರ್ಲೆ ಅದಕ್ಕೆ ಇವಾಗೆಲ್ಲರೂ ಪಾವಾಕಿ ಕೂಳಂಬಳ ಹೋಗಿರನ್ನೆ ಕೊನೆಗೆ ಎಲ್ಲ ಕಡೆ ಹುಡುಕಿದ ಮೇಲೆ ಶ್ರೀ ರಘುಕುಮಾರ ಅಗ್ಲಕ್ಕೆ ಸಿಕ್ಕತ್ತೆ ಎಕ್ಸಾಕ್ಟ್ ಸ್ಪಾಟೆ ಅಂದರೆ ಪಾತಾಳ ಗಂಗೆ ಇದೆ ಹಿಂಗೆ ಪವಾಂಡಣಿಗಳ ನಿಮಗೆ ಕೂಳೆ ಹಂಗೆ ಸದಾ ನೀರಿರ ನಿಮಗೆ ಹೋಯ್ತಕ್ಕೆ ಹಿಂಗೆ ಪಾತಾಳ ಗಂಗೆ ಚೊಲ್ಲೆ ಇದು ಪಕ್ಕದಲ್ಲೇ ಅವರು ವಿಷ್ಣುಪಾದ ಅವರು ಅಂದೆ ಹೆಜ್ಜೆ ಮುಂತಿಗೆ ಪೋನಕ್ಕ ವಿಷ್ಣುಪಾದ ಪಾವಲ ಇದೆ ವಿಷ್ಣುಪಾದ ಮಳೆ ಬರಣ್ರಂದಿ ಅನ್ನಕ್ಕ ಹತ್ತನೇ ಸ್ಲಿಪ್ರಿ ಇಲ್ಲ ಹಿಂಕಲ್ಲಿ ಪಾತಕ್ಕ ವಾಲ್ಕ್ಯಾನಿಕ್ ರಾಕ್ಸ್ ಕೊಲ್ರಂದಿ ಕಲ್ಲತ್ತೆ ಟೆಕ್ಸ್ಚರ್ ಪಾವ ನನಗೆ ಬಡ ಕರಿಕರ ಅಂದಿ ಕಣ ಪಿಂತಿ ಕಲ್ತೊಳ್ಳೆ ವಾಲ್ಕ್ಯಾನಿಕ್ ಆಕ್ಟಿವಿಟಿನೋ ಇನ್ ಕಲ್ ಫಾರ್ಮ್ ಆರಂದಿ ಏನಕ್ಕೆ ನನಗೆ ದೇವಸ್ಥಾನ ಈ ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತೆ ಆರ್ಕಿಟೆಕ್ಚರ್ ಪಾತಕ ಇದೆ ವಿಜಯನಗರ ಕಾಲದ ದೇವಸ್ಥಾನ ಅನ್ಕೊಂಡಿ ಮೇನ್ ವಿಗ್ರಹದ ಪಕ್ಕತ್ಲೆಯೇ ಗರುಡು ಆಂಜನೇಯ ಮತ್ತೆ ಶ್ರೀ ರಾಮಾನುಜಾಚಾರ್ಯಗಡೆ ವಿಗ್ರಹ ಮೂರಂದಿ ಗರುಡ್ ಗಂಬೋ ಕಾಣ ನನಗೆ ಅಂದ್ ಗರುಡ್ ಗಂಬೋ ಶಿಡ್ಲು ಬಂದೊಟ್ಟಿ ತುಂಡಾಯ್ತೊಟ್ಟಿ ಇಂದು ಜನಂಗ್ ಚಲೋನೆ ಸರಿ ಅದು ಪಾತ್ಕಂಡ್ ನಂಬೆ ಹಿಂಗೇನೋ ವಾಪಸ್ ಹಿರಿಗ್ನಳ್ಳಿ ಕಡೆಗೆ ಪರ್ಪಟ್ಟು ಅವರು 10 ನಿಮಿಷಮೂ ಆದ್ಲೆ ಹಿಂಗೇನೋ ಹಿರಿಗ್ನಳ್ಳಿ ಸೊ ಹಿರಿಗ್ನಳ್ಳಿ ಕಡೆಗೆ ಬಂದಾಕ ಖಂಡಿತ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬರಕ್ಕೆ ಮರಿಬಾಣಿಂಗೋ
ಹಂಗೆ ವಾಪಸ್ ಮಂಜುನಾಥ ಕಡೆ ಹಾತಕ್ಕೆ ಬಂದ್ಬಿಟ್ಟು ಸತಿ ಫಲಾಹಾರ ಮಾಚಿ ನಂಬಳಕ್ಕೆ ಮತ್ತು ಕಾಫಿ ಕುಡ್ಚುಟ್ಟಿ ಹಂಗೆ ನಮ್ಮ ಮುಂತಿಕ್ ನಂಬೆ ಬರ್ಪಟ್ಟು ವಾಪಸ್ ಸ್ಪೋರ್ಟ್ಸ್ಗೆ ಮೊದಲು ಇಡೀ ಕುಟುಂಬಕ್ಕೂ ನಂಬೆ ಥ್ಯಾಂಕ್ಸ್ ಅಂತ ಚೊಲಕ್ಕೆ ಇಷ್ಟಪಡೋಣ. ನಿನ್ನ ಕಡೆ ಬೆಂಗಳೂರು ಕಡೆ ಬಂದಾಕ ಖಂಡಿತ ವಾರಂಗ ನಂಬಡತಕ್ಕೂ ಈ ವಿಡಿಯೋ ಮೂಲಕ ಚೊಲೋ ಅಂದ್ರೆ ಉಳಿಕೆ ಹಿರಿಗನಹಳ್ಳಿನೋ ಸುಮಾರು 10-15 ಕಿಲೋಮೀಟರ್ ದೂರ ತೊಳ್ಳೆ ಗೊರೂರು ಡ್ಯಾಮ್ ಅವ್ರ ಅಂದು ಗೊರೂರು ಡ್ಯಾಮು ಪಾವಲ ನನಗೆ ಅದು ಪಾವರ್ತ ಜಾಗ ಅದಿ. ಇಪ್ಪ ಮಳೆಗಾಲ ತೊಳ್ಳೆ ನೀರು ಜಾಸ್ತಿ ಇರೋದು ಏನು ಗಂಟ್ಪೋನು ಅನ್ನೋಕ ಡ್ಯಾಮ್ ಒಳ್ಳೆ ನೀರು ಹುಟ್ಟಿರಲಿನೇ ಅದನ್ನೇ ಕಾಣೋದು ಅದನ್ನೇ ಪಾತ್ಕೊಂಡು ಪೂರ್ತಿ. ಹೇಮಾವತಿ ಪ್ರಾಜೆಕ್ಟ್ ಅಂಗಡು ಇದಕ್ಕೆ ಶ್ರೀಕೃಷ್ಣ ರಾಜೇಂದ್ರ ಬ್ರಿಡ್ಜ್ ಅಂಡ್ ಅಳಿಯ 1927 ಒಳ್ಳೆ ಹಿಂದೆ ಬ್ರಿಡ್ಜ್ ಕಟ್ಟಿ ಕರ್ದಿ ಕೃಷ್ಣರಾಜ ಒಡೆಯರ್ ಕಾಲ್ತೊಳ್ಳೆ. ಇದು ಗೊರೂರು ಡ್ಯಾಮೇ ನೀರು ಹುಟ್ಟಕ್ಕೆ ಇನ್ನೂ ನಡಕ ಅನ್ನೋದೇ ಮೇಲ್ಪತ್ಕಿನ ಪೋಲ ಅನ್ಕೊಂಡು ನಂಗೆ ಆಶೆ ಇದೆ ಅನ್ನಕ ಲಾಕರ್ ಜೊಟ್ಟಿದ್ದೆ. ಇಪ್ಪ ನೀರ್ತೆ ಫ್ಲೋ ಜಾಸ್ತಿ ಇರೋದು ಜನಂಗೆ ಈಜಾಕ್ ಪೊಯ್ಟು ಉಡಾನೆ ಅನ್ಕೊಂಡು ಮೇಲೆ ಉಡಾಣಿಕಲ್ನೆ ಹರ್ಕುವೆ. ಬಟ್ ಮೋಸ್ಟ್ಲಿ ಸಮ್ಮರ್ ಟೈಮಲ್ಲಿ ಬಂದಾಕ ಮೇಲ್ಪತ್ಕಿನ ಪೋಲ ನನಗೆ ರಿಸರ್ವಾಯರ್ ಒಳ್ಳೆ ನೀರು ಪಾವಲ. ಹಿರಿಗನಹಳ್ಳಿ ಪಡೆ ಶೆಟ್ಟಿಹಳ್ಳಿ ಅನ್ಕೊಂಡು ಇನ್ನೊಂದು ಜಾಗ ಅಂದು ಹಂಗೆ ಅವರು ಚರ್ಚ್ ಅಂದು ಫ್ರೆಂಚ್ ಮಿಷನರೀಸ್ಗೆ ಏನು ಚರ್ಚ್ ಕಟ್ಟಿ ಚಿಂದಿ ನನ್ನ ಕಾಲ್ ತುಳ್ಳೆ ಈ 100-150 ವರ್ಷದ ಪಳೆ ಚರ್ಚ್ ಮಳೆಗಾಲ ತುಳ್ಳೆ ಈ ನೀರುಳ್ಳೆ ಮುಳುಗಿಬಿಟ್ಟಿಕಂದು ನನಕ ಸಮ್ಮರ್ ಟೈಮ್ ಉಳ್ಳೆ ಇದು ಚರ್ಚ್ ಅಂಬ್ಲ ಪೋಲ ಚರ್ಚ್ ಉಳ್ಳಂಬ್ಲ ಪೋಲ ಉಳ್ಳೆ ಅಣ್ಣಕ ಅದಂತೆ ರೂಯಿನ್ಸ್ ಚರ್ಚ್ ಅಣ್ಣಕ ಅವರು ಬಿಲ್ಡಿಂಗ್ ಮಾತ್ರ ಬಾಕಿ ಇರಂದು ಅವಶೇಷ ಮಾತ್ರ ಅಂದು. ನಾ 2 ಟೈಮ್ ಉಳ್ಳಿ ಪೋಯಿದೆ ಮೊದಲು ಪಾತಿ ನಿಂಗೆ ಮಾನ್ಸೂನ್ ಪಿಕ್ಚರ್ ಇಪ್ಪ ಪಾವಣಿ ಕರೆದಿ ಇದು ಸಮ್ಮರ್ ಟೈಮ್ ಪಿಕ್ಚರ್ ಸಮ್ಮರ್ ಉಳ್ಳೆ ನೀರು ಕಮ್ಮಿ ಕರ್ಪ ನಂಬೆ ಚರ್ಚ್ ಹತ್ರ ತಂಬಳ ಪೋಲ ಇದೆ ಚರ್ಚ್ ಉಳ್ಳತೆ ಭಾಗ. ಇದು ಹೇಮಾವತಿ ಪ್ರಾಜೆಕ್ಟ್ ಸ್ಟಾರ್ಟ್ ಆದಮೇಲೆ ಇದು ಮಾನ್ಸೂನ್ ಮುಳುಗಿ ಪೋನಿ ಮತ್ತು ಸಮ್ಮರ್ ಉಳ್ಳೆ ಬದಲ ಮೇಲಕ್ಕೆ ಬರಂದು ಗಾಡಿ ಚರ್ಚ್ ಅಂಬ್ಲ ಅಂಕಿನ ಪೋಲ ಸಮ್ಮರ್ ಟೈಮ್ ಉಳ್ಳೆ ಹಿಂಗೆ ಕಡೆ ಬಂದಾಗ ಇತ್ತು ವಿಸಿಟ್ ಮಾಡಲ ನಿಮಗೆ. ಸರಿ ಫ್ರೆಂಡ್ಸ್ ಈ ವಿಡಿಯೋಕ್ಕೆ ಅತ್ನೇ ಹೋಪ್ ಎಲ್ಲರಿಗೂ ಇಷ್ಟ ಇರೋದು ಹೇಳ್ಕೊಂಡಾಣೆ ಇಪ್ಪಡೇ ಹೆಂಗ್ರೆ ಜರ್ನಿ ಕಂಟಿನ್ಯೂ ಪಡಾಣೆ ನೆಕ್ಸ್ಟ್ ವಿಡಿಯೋ ಒಳ್ಳೆ ಇನ್ನೋರ್ ಕಡೆ ಅವ್ಗಳು ಕಲ್ಸ್ಕೊಂಡು ಪೋಣೆ ಇನ್ನೋರ್ ಪಳ್ಳಿ ಬಗ್ಗೆ ಅವ್ಗಳಿಗೆ ಚೊಲ್ಲಾಣೆ ಉಂಗಡಿಕ್ಕೂ ಇನ್ನೊಂದ್ರೆ ಉಂಗ್ಳ ಮನ್ಸುಳ್ಳೆ ಇನ್ನು ಹೆಂಗ್ರ ಪಳ್ಳಿಯು ಕವರ್ ಪಣ್ಲ ಹೆಂಗ್ರ ಪಳ್ಳಿ ಉಳ್ಳ ಜನಂಗ್ರ ಅನ್ನೇ ವಾರ್ ಚಲಿಪಿಲ್ಲ ಅನ್ಗಡ ನೀಚಾಕ ಹೆಂಕಿ ಇಮೇಲ್ ಪಣಂಗು ಎಂಡ ಇಮೇಲ್ ಐಡಿ tlb.sankethi@gmail.com tlb.sankethi@gmail.com ಅನ್ಕೊಂಡು ಅದೊಳ್ಳೆ ಅವ್ರ ಡೀಟೇಲ್ಸ್ ಕೊಡಂಗು ಉಂಗ್ಳ ಫೋನ್ ನಂಬರೇ ಮತ್ತು ಅವ್ರ ವಿಲೇಜ್ ನೇಮೆ ಅಥವಾ ನಿಯರೆಸ್ಟ್ ಟೌನ್ ಅದಿ ಮತ್ತು ಅಂಡ್ ವಿಲೇಜ್ ಉಳ್ಳೆ ಯಾರು ರಾಣ್ಯೋ ಇಲ್ಲಯೋ ಅಂಡ್ ಡೀಟೇಲ್ಸ್ ಎಲ್ಲ ಕೊಡ್ತಾಕ ನಾ ಕಾಂಟ್ಯಾಕ್ಟ್ ಮಾಡೋಣ. ಸದ್ಯದಕ್ಕೆ ಇತ್ತೇ ಥ್ಯಾಂಕ್ ಯು ಸೋ ಮಚ್ ಫಾರ್ ಜಾಯ್ನಿಂಗ್ ಆ್ಯಂಡ್ ಸ್ಟೇ ಸೇಫ್.